ಗೌರವಿದ್ದ ತರುವಾಯ ಭೀಷ್ಮನು ಪರಾಜಿತರಾದರು. ಇನ್ನು ನಮ್ಮ ವಿಜಯ ಸೂರ್ಯನು ಉದಯಿಸಿದಂತೆ ಭಾವಿಸಿದೆ. ಆದರೆ ಆಗ ದ್ರೋಣ ಚಕ್ರವ್ಯೂಹವನ್ನು ನೋಡಿ ನನ್ನ ಆಸೆಯು ಭಂಗವಾಯಿತು. ಅಗ್ರಜ, ವ್ಯೂಹದ ಮಹಾದ್ವಾರದಲ್ಲಿ ಸ್ವತಃ ದ್ರೋಣನೇ ಧನುರ್ಧಾರಿಯಾಗಿ ನಿಂತಿರುವನು. ಅವನನ್ನು ಜಯಿಸಿ ವ್ಯೂಹವನ್ನು ಭೇದಿಸುವುದು ಯಾರಿಂದಲೂ ಸಾಧ್ಯವಿಲ್ಲ. ನಿನ್ನೆಯ ದಿನ ನಾನು ಕೂಡ ಪ್ರಯತ್ನಿಸಿ ನಿರಾಶನಾಗಿ ಹಿಂದಿರುಗಿದನು. ಭೀಮಸೇನ, ಕೃಷ್ಣಾರ್ಜುನ ಈ ಸಮಯದಲ್ಲಿ ಇದ್ದಿದ್ದರೆ ಚೆನ್ನಾಗಿತ್ತು. ಅರ್ಜುನನು ವ್ಯೂಹವನ್ನು ಭೇದಿಸುವ ಉಪಾಯವನ್ನು ತಿಳಿದಿದ್ದನು. ಅಗ್ರಜ, ಕೃಷ್ಣಾರ್ಜುನರು ಯುದ್ಧಭೂಮಿಯ ಮತ್ತೊಂದು ಪಾರ್ಶ್ವದಲ್ಲಿ ಸಂಸಪ್ತಕರೊಡನೆ ಹೋರಾಡುತ್ತಿರುವರು. ಅವರು ಬೇಗ ಹಿಂದಿರುಗುವ ಸಂಭವವಿಲ್ಲ. ಭೀಮಸೇನ, ಇದರ ಉಪಾಯವೇನು? ಭೀಮಸೇನ, ಅಗ್ರಜ, ಜಾಗೃತಿಯಾಗಿ ನಾವು ಇದಕ್ಕೊಂದು ಉಪಾಯವನ್ನು ಯೋಚಿಸಲೇಬೇಕು. ಇಲ್ಲವಾದರೆ ಪರಾಜಯವು ಖಂಡಿತ. ದೊಡ್ಡಪ್ಪ, ನಿನ್ನ ಕೈಯಲ್ಲಿ ಈಗದೆ ಇರುವಾಗ ನಮ್ಮ ಪೂಜರಾದ ತಂದೆಯ ಕಪ್ಪಿದ್ವಜವು ರಣಭೂಮಿಯಲ್ಲ ರಾಡುತ್ತಿರುವಾಗ ಪಾಂಡವರಿಗೆ ಅಪಜಯವಿ ಈಗ ಅಂತ ದೊರಕಿರುವ ಅಪ್ಪತ್ತಾದರೇನು ದೊಡ್ಡಪ್ಪ? ಬಾಪು ಅಭಿಮನ್ಯು, ದ್ರೋಣ ಚಕ್ರವ್ಯೂಹ ಭೇದಿಸುವ ಶಕ್ತಿ ನಮಗಿಲ್ಲ. ವ್ಯೂಹದಿಂದ ರಕ್ಷಿಸಲಾದ ಬಾಣ ಪರಂಪರೆಗಳಿಂದ ನಮ್ಮ ಸೈನ್ಯವು ಹತವಾಗುತ್ತಿರುವುದು. ದೊಡ್ಡಪ್ಪ, ಅದಕ್ಕಾಗಿ ಇಷ್ಟಾದ ಚಿಂತೆಯೇ? ದೊಡ್ಡಪ್ಪ, ಇದಕ್ಕಾಗಿ ಇಷ್ಟೊಂದು ಚಿಂತೆಯೇ? ನಾನಾ ಚಕ್ರವ್ಯೂಹವನ್ನು ನಾನು ಭೇದಿಸುವೆನು. ಅದಕ್ಕಾಗಿ ನಿಮ್ಮ ಅನುಮತಿ ಪಡೆಯುವುದಕ್ಕಾಗಿ ನಾನು ಇಲ್ಲಿಗೆ ಬಂದಿರುವೆನು. ಬಾಪು, ಬಾಪು, ನೀನು ನಮ್ಮ ವಂಶದ ಗೌರವ ಸ್ವರೂಪನು. ಕುಮಾರ, ಈ ಕೆಲಸವು ನಿನ್ನಿಂದ ಆಗತಕ್ಕದ್ದಲ್ಲ. ನಾವೆಲ್ಲರೂ ಜೀವಿಸಿದ್ದು ಈ ದುಸ್ಸಾದ ಕೆಲಸಕ್ಕೆ ನಿನ್ನ ಕಳಿಸುವುದು. ಲೋಕ ಒಪ್ಪಲಾಗದು ಕುಮಾರ. ದೊಡ್ಡಪ್ಪ, ನಾನೆಂದು ಚಿಕ್ಕವನಿರ್ತಿ ಹೇಳ್ತೀರ? ನಿನ್ನ ಕಣ್ಣ ಮುಂದೆ ನಿಂತಿರುವ ಈ ದೇಹವು ಚಿಕ್ಕದಾಗಿರುವುದು, ಆದರೆ ಇದರೊಳಗಿರುವ ಜೀವ ಜ್ಯೋತಿಯು ಚಿಕ್ಕದಲ್ಲ. ಶಾಸ್ತ್ರ ತೇಜಸ್ಸಿನ ಪ್ರಕಾಶದಿಂದ ಧಾಲ್ಮೌನವಾಗಿ ಬೆಳಗುತ್ತಿರುವುದು, ಸಾಹಸದ ಪ್ರವಾಹ ಪದಕದಿಂದ ಪ್ರತಿಬಿಂಬಿತವಾಗಿ ಇರ್ಜಂಬುರಿಸುತ್ತಿರುವುದು, ನನ್ನೊಳಗಿರುವ ಮಹಾಪ್ರಕಾಶದಿಂದ ಕುರುಕ್ಷೇತ್ರವನ್ನು ಬೆಳಗಲು ಅವಕಾಶವನ್ನು ಮಾಡಿಕೊಡಿ. ನನ್ನನ್ನು ಮಗನಾಗಿ ಬಿಡದ ವೀರ ಧನಂಜಯನು ಅಭಿಮಾನದಿಂದ ತಲೆ ತೂಗಲಿ. ಇನ್ನು ತಾಯಿಯಾದ ಪ್ರಸೂತಿಯು ಆನಂದ ಪುಷುವೊಳನೆ ಸುರಿಸಲಿ. ಯೋಗ್ಯ ವಸವು ದೊರೆತಾಗ ಧೈರ್ಯದಿಂದ ಹೋರಾಡಿ ಕೀರ್ತಿಶಾಲಿಯಾಗುವುದು ಶತ್ರುಗಳ ಧರ್ಮ.
ಮರಣ ಕಂಜಿ ಶತ್ರು ಸಂಹಾರಕ್ಕಾಗಿಡಿದ ಈ ಕಡಗದಿಂದ ಅಡಿಗೆ ಮನೆ ಕಾಯಿ ಪಲ್ಯಗಳ ನಚ್ಚು ತಾಕೊಳ್ಳೋದಕ್ಕಾಗಿ ಅಲ್ಲ, ತಾಯಿಯ ಗರ್ಭದಲ್ಲಿದ್ದಾಗಲೇ ಚಕ್ರ ವ್ಯೂಹವನ್ನು ಬೇಧಿಸಲು ಉಪಾಯವನ್ನು ತಿಳಿದಿರುವನು. ಈಗ ಅದು ಉಪಾಯವು ದೊರಕಿರುವುದು, ಅದನ್ನು ವ್ಯರ್ಥ ಮಾಡಬೇಡ ತಂದೆ, ನನಗಿನ್ನು ಅನುಮತಿಯನ್ನು ಕೊಡು. ಆಗ ತಿಳಿವೆ ಪಾರ್ಥನ ಮಗನು ಪಾರ್ಥನಂತಿನ ಪರಾಕ್ರಮಶಾಲಿ ಎನ್ನುವುದನ್ನು. ಅಗ್ರಜ ಅಭಿಮನ್ಯುನ ಪಾರ್ಥ ಪ್ರಾರ್ಥನೆಯನ್ನು ನಿರಾಕರಿಸಬೇಡ. ಈ ವೀರ ಬಾಲಕನ ಉತ್ಸಾಜ್ಞೆಯ ಮೇಲೆ ಜಲಸ್ತೇನೆ ಆಗದಿರಲಿ. ನಾನು ಸೈನ್ಯವನ್ನು ತೆಗೆದುಕೊಂಡು ಹೋಗಿ ಅಭಿಮನ್ಯುಗೆ ಸಹಾಯಕನಾಗಿ ನಿಲ್ಲುವೆನು. ಅಭಿಮನ್ಯು ವ್ಯೂಹವನ್ನು ಭೇದಿಸಿದ್ದರೊಡನೆ ನಾವೆಲ್ಲರೂ ಒಳಕ್ಕೆ ನುಗ್ಗಿ ಅದನ್ನು ಭಿನ್ನ ಭಿನ್ನವಾಗಿ ಮಾಡಿಬಿಡುವೆವು. ಅನಿರೀಕ್ಷಿತವಾಗಿ ಒದಗಿ ಬಿಂದ ಈ ಸಹಾಯವನ್ನು ಬಿಡುವುದು ಉಚಿತವಲ್ಲ. ಭೀಮಸೇನ ನಿನ್ನ ಇಷ್ಟದಂದ್ರಾಗಲಿ, ಈ ಪ್ರಿಯ ಬಾಲಕನನ್ನು ನಿನ್ನ ಕೈಗೆಟ್ಟಿರುವನು. ಪ್ರಿಯ ಬಾಲಕರ ಯುದ್ಧ ರಂಗದಲ್ಲಿ ಒಂದು ಕ್ಷಣವೂ ಬಿಟ್ಟಿರಲಾಗದು. ಧನಂಜನ ಪ್ರಾಣಪ್ರದಕ್ಕೂ ಅಷ್ಟೇ ಅಲ್ಲದೆ ಪುನಃ ಅವನ ಸೇರಿದ ಕುಮಾರ ಹೋಗು ಜಯಶಾಲಿಯಾಗಿ ನಿಂತಿರು. ದ್ರೋಣ ಚಕ್ರವ್ಯೂಹವು ನಿನ್ನ ಪಾಲಿಗೆ ಪುಷ್ಪವಾಗಲಿ. ನಿಮ್ಮೆಲ್ಲರ ಆಶೀರ್ವಾದವೂ ಇರುವಾಗ ಒಂದು ಕೌಶಲಿಂದ ನನ್ನ ಕಳಿಸಿಕೊಂಡಿರುವ ಭಯವಿನ್ನೆಲ್ಲಿರುವುದು ದೊಡ್ಡಪ್ಪ. ದೊಡ್ಡಪ್ಪ ಸೇಡಿಗೆ ಸೇಡು, ರಕ್ತಕ್ಕೆ ರಕ್ತ. ಹೇಳದರಂಜನ ನನ್ನ ತಂದೆಯ ಭಯವೇನೆಂಬುದು ನಾನರಿವೇ. ದೊಡ್ಡಪ್ಪ ಹೇಳದರಂಜನ ನನ್ನ ತಂದೆಯ ಭಯವೇನೆಂಬುದು ನಾನರಿವೇ. ದ್ರೋಣ ಚಕ್ರ ಈ ಹೋಮೇರಿಸಿ, ದ್ರೋಣರ ಚಕ್ರ ಈ ಹೋಮೇರಿಸಿ, ವೀರಾಗ್ರಣೆಯಲ್ಲಿ ನಾ ಮೆರವೇ, ವೀರಾಗ್ರಣೆಯಲ್ಲಿ ನಾ ಮೆರವೇ. ಮನದೊಳು ಮೂಡಿ ಅಂಗಡಿಯಲ್ಲಿ
ಸರಿ. ಸ್ವಾಗತ ಸುಸ್ವಾಗತ ಸ್ವಾಗತ ಸುಸ್ವಾಗತ ನೋಟದಲ್ಲಿ ನೀನೇ
ತೋಟದಲ್ಲಿ ನೀನೇ ನಿನಗೆ ನಾನು ನನಗೆ ನೀನು ನಿನಗೆ ನಾನು ನನಗೆ ನೀನು ಹೃದಯದಲ್ಲಿ ಸಾರವೇ ಮನಸ್ಸು ಪ್ರಾಣೇಶ್ವರ, ನಾನು ನನ್ನ ಹೃದಯಾದಿ ದೇವನ ದರ್ಶನಕ್ಕಾಗಿ 4 ದಿನಗಳಿಂದಲೂ ಅಂಬರಿಸುತ್ತಿದ್ದೀನಿ. ಈ ದಿನ ಅದು ಲಭಿಸಿತು. ಪ್ರಿಯಸಿ, ದೇವರ ದರ್ಶನವೇನೋ ಹೊಂದಿದೆ, ಆದರೆ ಅವನ ಸನ್ನಿಧಿಯಲ್ಲಿ ಅರ್ಪಿಸಲು ನನಗಾಗಿ ಏನೇನು ಸಿದ್ಧಪಡಿಸಿರುವೆ? ನನ್ನ ಸರ್ವಸ್ವವೇ ನಿಮ್ಮದಾಗಿರುವಾಗ ಇನ್ನು ನನ್ನದಾಗಿ ಏನು ಉಳಿದಿದೆ? ಅದು ನಿನ್ನ ಹೃದಯದ ಪ್ರೇಮ. ಪ್ರತಿದಿನ ಪ್ರತಿ ಕ್ಷಣ ಹೊಸ ಹೊಸದಾಗಿ ನಿನ್ನ ಪ್ರೇಮವನ್ನು ಪಡೆಯಬೇಕೆನ್ನುವುದೇ ನನ್ನ ಬಯಕೆ. ಪ್ರೇಮತಿ ಕರೆಯುವೆ ಪ್ರೇಮತಿ ಕರೆಯುವೆ ಪ್ರೇಮತಿ ಕರೆಯುವೆ ಪ್ರೇಮತಿ ಕರೆಯುವೆ ಪ್ರೇಮತಿ ಕರೆಯುವೆ ನಲಿಯುತ್ತಾ ನಗುತ್ತಾ ಬಾರೆ ಪ್ರೇಯಸಿ ಅರುಷದ್ದಿ ಸರಸವನ್ನಾಡುವ ನಾವು ಬಾರೆ ಪ್ರೇಮದಿ ಕರೆಯುವೆ ನಲಿಯುತ್ತ ನಗುತ್ತ ಬಾರೆ ಪ್ರೇಯಸಿ ಅರುಷದ ಸರಸವನಾಡುವ ನಾವು ಬಾರೆ ರೂಪಸಿಯ ಪ್ರೇಮದಿ ಕರೆಯುವೆ ನಲಿಯುತ್ತ ನಗುತ್ತ ಬಾರೆ ಪ್ರೇಯಸಿ ಅರುಷದಿ ಸರಸವನಾಡುವ ನಾವು ಬಾರೆ ರೂಪಸಿ ಬಯಸುತ್ತಿರುವುದು ಸುಖ ಶಾಂತಿ ನಿನ್ನ ಕಣ್ಣುಗಳ ರವಿಕಾಂತಿ ಬಯಸುತ್ತಿರುವುದು ಸುಖ ಶಾಂತಿ ಬಾರೆ ಬಾ ಗೆಳತಿ ಪ್ರೇಮದ ಸುರತಿ ಬಾರೆ ಬಾ ಗೆಳತಿ ಪ್ರೇಮದ ಸುರತಿಯ ಪ್ರೇಮದಿ ಕರೆಯುವೆ ನಲಿಯುತ್ತ ನಗುತ್ತ ಬಾರೆ ಪ್ರೇಯಸಿ ಸರಸವನಾಡುವ ನಾವು ಬಾರೆ ರೂಪಸಿ
ನಿನ್ನ ಬಯಕೆ ಇನ್ನು ಚಿಂತೆ ನನಗೆ ತೀರಿಸುವೆ ನಿನ್ನ ಬಯಕೆ ನುಡಿಯ ಕೋಗಿಲೆ ಆಗನ ನಡೆಯಲವಿಲಿ ನಾನರ್ತನ ಆಡಿ ಕುಣಿಯುವ ಬಾ ಸೇರಿ ನಲಿಯುವ ಬಾ ಆಡಿ ಕುಣಿಯುವ ಬಾ ಸೇರಿ ನಲಿಯುವ ಬಾ ಪ್ರೇಮದಿ ಕರೆಯುವ ನಲಿಯ ತನದು ಬಾರೆ ಪ್ರೇಮದಿ ಅರುಷದ ಸರಸವ ನಾಡುವ ನಾವು ಬಾರೆ ಸರ್ವ ಸಾಕ್ಷಿಯಾದ ಸೂರ್ಯದೇವನು ದಿನ ದಿನವೂ ಹೊಸ ಹೊಸದ ಕಾಂತಿಯಿಂದ ಆನಂದ ಸುಪ್ರಭಾ ಪ್ರಿಯ ಈ ದಿನದ ಆನಂದವೇ ನಾಳಿನ ಮುಂದಿನ ದುಃಖದ ಬೀಜ ನಾಳಿನ ದುಃಖವೇ ಮುಂದಿನ ಆನಂದದ ಮೂಲ ಪ್ರೇಮದ ವಿಚಾರವೂ ಹೀಗೆ ವಿರಹದಿಂದ ಸಮ್ಮಿಳನ ಸಮ್ಮಿಳನದಿಂದ ಪುನಃ ವಿರಹ ವಿರಹ ಮತ್ತು ಸಮ್ಮಿಳನ ಉಭಯ ಭಾವಗಳೇ ಆಕರ್ಷಣ ವಿಕರ್ಷಣ ಪ್ರೇಮ ಸಜೀವ ಹೃದಯೇಶ್ವರಿಯೇ ನಿನ್ನೆ ದಿನ ವಿರೋಧ ತೀರ ಶೋಕದಿಂದ ಗದರಿತರಾಗಿದೆವು ಪುನಃ ಈ ದಿನ ಸಮ್ಮಿಳಿತರಾಗಿದೆವು ಈ ವಾನದ ಸುಪ್ರಭಾತಕ್ಕೆ ಪುನಃ ನಿನ್ನ ಪ್ರೇಮ ಪೂಜೆಯನ್ನು ಕೈಗೊಳ್ಳಬೇಕೆನ್ನುವುದೇ ನನ್ನ ಆಸೆ ಉತ್ತರ ದೇವರ ಪೂಜೆಯನ್ನು ಬಯಸಿದಾಗ ಭಕ್ತಳು ನಿರಾಕರಿಸುವಳೆ ಪ್ರೇಮದ ವಿಷಯದಲ್ಲಿ ನೀನು ಪಂಡಿತನು ಮನಸ್ಸು ನಾನು
ನಾರೆ ನಾ ಕಂಡೆ ನಂದವಾಗಿಸಲಿ ಬಾರೆ ಮನದಾಹವ ಕಣ್ಣಾರೆ ನಾ ಕಂಡೆ ನಂದವ ಬೆಳಕಲ್ಲೇ ನಾನುಡುಕುವೆ ಬಾನಿನ ಬರಿ ಚುಕ್ಕಿ ನೀನಾದರೆ ಚಂದ್ರನ ಬೆಳಕಲ್ಲೇ ನಾನುಡುಕುವೆ ಅತಿ ಮಧುರಾದವ ನವರಸ ನೀಲಾ ಅತಿ ಮಧುರಾದವ ನವರಸ ನೀಲ ನಾ ಸುತ್ತ ನಲಿಯುತ್ತ ನೀ ಬಾರೆ ಚೆಲುವೆ ನಾ ಸುತ್ತ ನಲಿಯುತ್ತ ನೀ ಬಾರೆ ಚೆಲುವೆ ಕಣ್ಣಾರೆ ನಾ ಕಂಡೆ ನಿನ್ನಂದವ ನಿಗಿಸ ನೀ ಬಾರೆ ಮನದಾಹವ ಕಣ್ಣಾರೆ ನಾ ಕಂಡೆ ನಿನ್ನಂದವ ಸಾಗರವಿ ನೀ ಬಂದರೆ ಪ್ರೇಮದ ಅಲೆಯಲ್ಲಿ ನಾ ತೇಲುವೆ ಪ್ರೀತಿಯ ಸಾಗರವಿ ನೀ ಬಂದರೆ ಪ್ರೇಮದ ಅಲೆಯಲ್ಲಿ ನಾ ತೇಲುವೆ ಸರಿಗಾ ನದಿಯನ್ನ ಚಲಿಸಲು ಬಾ ಚೆಲುವೆ ನದಿಯನ್ನ ತೆನಿಸಲು ಬಾ ಚೆಲುವೆ ನಾಚುತ್ತ ನಲಿಯುತ್ತ ನೀ ಬಾರೆ ಚೆಲುವೆ ನಾಚುತ್ತ ನಲಿಯುತ್ತ ನೀ ಬಾರೆ ಚೆಲುವೆ ಕಣ್ಣಾರೆ ನಾಂದವ ನೀಸ ನೀ ಬಾರೆ ಮನದಾವ ಕಣ್ಣಾರೆ ನಾಗ ಅಲೆಯಲ್ಲಿ ನೀ ಬಂದರೆ ಪ್ರೀತಿಯ ಸಾಗರವಿ ನಾ ತೇಲುವೆ ಪ್ರೇಮದ ಅಲೆಯಲ್ಲಿ ನೀ ಬಂದರೆ ಪ್ರೀತಿಯ ಸಾಗರವಿ ನಾ ತೇಲುವೆ ಸವಿಗಾ ನದಿಯನ್ನ ಚಲಿಸಲು ಬಾ ಚೆಲುವೆ ಸರಿಗ ನದಿಯನ್ನ ಚೆನಿಸಲು ಬಾ ಚೆಲುವೆ ನಾಚುತ್ತ ನಲಿಯುತ್ತ ನೀ ಬಾರೆ ಚೆಲುವೆ ನಾಚುತ್ತ ನಲಿಯುತ್ತ ನೀ ಬಾರೆ ಚೆಲುವೆ ಕಣ್ಣಾರೆ ನಾ ಕಂಡೆ ನಿನ್ನಂದವ ನಿಗಿಸ ನೀ ಬಾರೆ ಮನದಾಹವ ಕಣ್ಣಾರೆ ನಾ ಕಂಡೆ ನಿನ್ನಂದವ ನೀವು ಯುದ್ಧಕ್ಕೆ ಹೋಗಲಿ ಬೇಕಾದರೆ ನನ್ನನ್ನು ನಿಮ್ಮ ಸಂಗಡ ಕರೆದುಕೊಂಡು ಹೋಗಿ. ನಿಮ್ಮ ತಂದೆಯವರು ವಿವಾಹ ಕಾಲದಲ್ಲಿ ಬಲರಾಮನೊಡನೆ ಯುದ್ಧ ಮಾಡುವಾಗ ಅತ್ತೆಯವರು ಸಹಾಯ ಮಾಡಿದ್ದರಂತೆ, ಈಗ ನಾನು ನಿಮಗೆ ಸಹಾಯಕಳಾಗುವೆನು. ಆ ದಿನ ತಾಯಿಯು ಉಪಾಯವಿಲ್ಲದೆ ಅಸ್ತ್ರಧನವನ್ನು ಮಾಡಬೇಕಾಯಿತು. ಯುದ್ಧ ರಂಗಭೂಮಿಯು ಸ್ತ್ರೀಯರಿಗೆ ಯೋಗ್ಯವಾದ ಕಾರ್ಯವಲ್ಲ. ಪ್ರಿಯಾ,
ಯುದ್ಧಕ್ಕಾಗಿ ಹೊಸಬಿಲನ್ನು ತಂದಂತಿದೆ. ಪ್ರಾಣೇಶ್ವರಿ, ಈ ನಿನ್ನ ಕೋಮಲ ಕಾಯಿಗಳಿಗೆ ಅದು ಯೋಗ್ಯವಾದ ಕಾರ್ಯವಲ್ಲ. ಅನಂಗ ರಾಜಲಕ್ಷ್ಮಿ, ನಿನ್ನ ಸಖಿರು ತಂದ ಹೂಗಳನ್ನು ಎದೆಯೇರಿಸು. ಮನ್ಮನಶಾಯಿನಿ, ನಿನ್ನ ಹೃದಯ ಮಧ್ಯದಲ್ಲಿ ನನಗೆ ಆಶ್ರಯವನ್ನು ಕೊಡು. ಆಹಾ, ಒಂದೇ ಉಸಿರಿನಲ್ಲಿ ಎಷ್ಟೊಂದು ಪ್ರೇಮದ ಮಾತುಗಳು. ಸಾಕಿ ವಿನೋದ ಸರೋಜಾನನ, ನಾ ಬರ್ಲೇ ನೈನ ಪ್ರೇಮಾಚನ. ಇದು ಉಪವಾಸದ ಸಮಯವಲ್ಲ, ಗೋರ ಯುದ್ಧವು ಒದಗಿರುವುದು. ಈಗಲೂ ನೀನು ನಗುತ್ತಿರುವೆಯ, ಪ್ರಪಂಚದಲ್ಲಿ ಸೃಷ್ಟಿಕರ್ತನಿಬ್ಬನೆಂದು ತೋರುತ್ತಿರುವುದು. ಯುದ್ಧವನ್ನು ನಿರ್ಮಿಸಿದ ಹೃದಯ ಹೀನವಾದ ವಿಧಿಯೇ ಬೇರೆ, ಗಾನಮಯಿಯಾದ ಆಸಕ್ತಿಯಳಾದ ಈ ಉತ್ತರೆಯನ್ನು ನಿರ್ಮಿಸಿದ ಕಲಾವಿದನೇ ಬೇರೆ. ಪರಸ್ಪರ ಸಂಬಂಧವಿಲ್ಲದ ಎರಡು ವಿಭಿನ್ನದ ಪ್ರಪಂಚಗಳು. ಹಾಗಲ್ಲ ಪ್ರಿಯ, ನಾನು ನಿಜವನ್ನು ಹೇಳುವೆ. ಇದುವರೆಗೂ ಹಾಸ್ಯಮಯಿಯಾದ ಗಾನಶೈಲಿಯಾದ ಉತ್ತರೆಯನ್ನು ನೋಡಿದೆ, ಈಗ ವೀರಾಂಗನೆಯಾದ ವೀರಪತ್ನಿಯಾದ ಉತ್ತರೆಯನ್ನು ನೋಡುವೆ. ಹೋಗುತ್ತರಣ ವೀರ, ಯುದ್ಧವು ಕ್ಷತ್ರಿಯನ ಧರ್ಮ, ನೀನು ಆ ಧರ್ಮವನ್ನು ಪಾಲನೆ ಮಾಡು. ಸುಖಾಸವಿ ಪ್ರೇಮ ಬನ್ನದ ಕೋಗಿಲೆ, ಸುಖಾಸವಿ ಪ್ರೇಮ ಬನ್ನದ ಕೋಗಿಲೆ, ಮುಖನ ಸುನಾಚಿ ನಗುವ ಚಂಚಲೆ, ಸಕಲ ನಿನ್ನ ತೋಳಿಂದ ಬಳಸಲೆ,
ಸುಖ ಸರಿ ಪ್ರೇಮ ಬನದ ಕೋಗಿಲೆ ಚಂಚಲೆ ಕೋಳಿಂದ ಸುಖ ಸರಿ ಪ್ರೇಮ ಬನದ ಕೋಗಿಲೆ ಸರಿ ಪ್ರೇಮ ಬನದ ಕೋಗಿಲೆ ಮುಖನಸು ನಾಚಿ ನಗುವ ಸಕಲ ನಿನ್ನ ತೋಳಿಂದ ಬಳಸಲು ಸುಖ ಸರಿ ಪ್ರೇಮ ಬನದ ಕೋಗಿಲೆ ಚಂಚಲೆ ತೋಳಿಂದ ನಾ ಬಳಸಲೆ ಸುಖ ಸರಿ ಪ್ರೇಮ ಬನದ ಸ್ವಲ್ಪವೂ ದುಃಖಿಸುವುದಿಲ್ಲವೇ? ದುಃಖಿಸುವುದಿಲ್ಲ ಅಥವಾ ಮನಸ್ಸಿನ ದುಃಖವನ್ನು ಮುಚ್ಚಿಕೊಂಡು ಪತಿಯನ್ನು ಬೀಳ್ಕೊಳ್ಳಲಾರದ ಪತ್ನಿಯು ವೀರಾಂಗನೆ ಎನಿಸಿಕೊಳ್ಳಬಲ್ಲಳೆ. ನೀನು ನಿನ್ನ ಕರ್ತವ್ಯದಲ್ಲಿ ಸ್ಥಿರನಾಗು. ಉತ್ತರಿಯು ತನ್ನ ಭಾಗದ ಕರ್ತವ್ಯವನ್ನು ಸಾಸೋದನೆಯಾಗಿ ನಿರ್ವಹಿಸೋಳು. ನಾನು ನೋಡ್ತಿರುವುದು ಏನೇನು ಈಶ್ವರ? ಸೊರಳೆ ಪುತ್ರಿಯಲ್ಲಿ ಶಿರೀಷದ ಮಾರ್ಗವ, ಸಂಪಿಗೆ ಗಂಧದಲ್ಲಿ ಮಲ್ಲಿಗೆ ಮಾಧುರ್ಯ, ಈ ಸುಖ ಸಂಸಾರ ಮಧ್ಯದಲ್ಲಿ ಸ್ವರ್ಗದ ಆನಂದವನ್ನು ನೋಡಿ ನಾನು ಧನ್ಯನಾದೇನು ಉತ್ತರ? ನಾನು ಧನ್ಯನಾದೆ. ಇನ್ನು ಆರ್ಯಾವ ಅರ್ಥದಲ್ಲಿ ನಾರೀ ರತ್ನಳು? ನೀನು ಕ್ಷತ್ರಿಯ ರತ್ನ, ಯುದ್ಧವು ನಿನ್ನ ಗೌರವ ಕೀರ್ತಿ ಸಂಪತ್ತು. ಪ್ರಾಣೇಶ್ವರಿ, ಗಾನ ಕೋಗಿಲೆ ನಿನಗೆ ಏನೇ, ಪ್ರಾಣ ಕೋಗಿಲೆ ನಿನಗೆ ಏನ ನೀಡಲೇ,
ರಾಜ್ಯ ಸಾಮ್ರಾಜ್ಯದ ರಾಣಿಯು ನೀನೆ ನಾಗ ಸೌಂದರ್ಯವೇ ನಿನ್ನ ಆಭರಣವೇನೆ ಕುಣಿಸಿದೆ ನಲಿಸಿದೆ ಹಾಡಿ ನಿನ್ನ ನೀನೆ ಕುಣಿಸಿದೆ ನಲಿಸಿದೆ ಹಾಡಿ ಗಾನ ಕೋಗಿಲೆ ನಿನಗೆ ಏನೈನಲೆ ಪ್ರಾಣ ಕೋಗಿಲೆ ನಿನಗೆ ಏನೈನಲೆ ಕುಣಿಸಿದೆ ನಲಿಸಿದೆ ಹಾಡಿ ನಿನ್ನ
ಎಷ್ಟೊಂದು ಜನ ವೀರ ಮಾತೆಯರು, ವೀರ ಪತ್ನಿಯರು ದುಃಖವನ್ನು ಹೃದಯ ಮಧ್ಯದಲ್ಲಿ ಅಡಗಿಸಿಕೊಂಡು ಕಣ್ಣೀರನ್ನು ಭೂಮಿಗೆ ಸುರಿಸದೆ ಪ್ರತಿಭಟಿಸಿದರೆಂದು ಬಿರುಗೊಂಡಿರುವರು. ಆದರೆ ಅವ್ರಿಗೆ ಯಾವ ಗೌರವ ಇಲ್ಲವೇ ಉತ್ತರ ಇರುವುದು ಪ್ರಾಣೇಶ್ವರ. ರಣಾಂಗಣದಲ್ಲಿ ಸ್ವಾಮಿಯು ಪಾದಾಡುತ್ತಾ ಮಾಡಿದಾಗ ಆತನ ಗೌರವದಿಂದ ದರ್ಪಿತಳಾಗದ ಮಡದಿಯರು ಶತ್ರುಗಳ ಮಧ್ಯದಲ್ಲಿ ಪುತ್ರನ ಸಾಹಸವರನ್ನು ಕೇಳಿ ಆನಂದ ಪಾಷ್ಪ ಸುರಿಸದ ಮಾತೆಯರು. ಪುರುಷನ ಗೌರವವೇ ನಾರಿಯ ಗೌರವ, ಜೀವನ ಸರ್ವಸ್ವ. ಹಾಗಾದರೆ ಈ ಕುರುಕ್ಷೇತ್ರ ಮಹಾವಿದ್ಯದಲ್ಲಿ ನಾನೊಂದು ವೇಳೆ ಕಥನಾದರೆ ನನಗೋಸ್ಕರ ಸ್ವಲ್ಪವೂ ದುಃಖಿಸಲಿವೆ? ದುಃಖಿಸುವುದಿಲ್ಲ ಪ್ರಾಣೇಶ್ವರ. ನಿಮ್ಮ ಆಗ್ನಿಗೆ ವಿರುದ್ಧವಾಗಿ ಒಂದು ಅನಿ ಕಂಬನಿ ಭೂಮಿಗೆ ಬಿದ್ದರೂ ನಾನು ನನ್ನ ಕೈಯರೆ ಕಣ್ಣುಗಳನ್ನು ಕಿತ್ತು ನಿಮ್ಮ ಚರಣದಲ್ಲಿ ಅರ್ಪಿಸುವೆನು. ಕೋಪವೇ ಇಲ್ಲ, ಸಂತೋಷವಾಗಿರುವೆ? ಸಂತೋಷವಾಗಿರುವೆ. ಸುಮ ಶರಣೆ ಅನ್ನ ಎಳೆ ಅನುಬೋಧದಿಂದಲೇ ಪರಿಸಿದೆನ. ಸುಮ ಶರಣೆ ಶೃಂಗಾರ ರಸಕಾವ್ಯ ಪುಷ್ಪಮಾಲೆಯಿಂದ ಭೂಷಿತನಾಗಿ ರಣಾಂಗಣದಲ್ಲಿ ಬೆಳಗುವನು, ನನಗಿನ್ನು ಅಪಜಯವಿದೆ ಉತ್ತರ. ಕುಮಾರ, ನಿನ್ನಂತಹ ವೀರ ಯೋಧನಿಗೆ ತ್ರಿಕಾಲದಲ್ಲಿ ಅಪಜಯವಿಲ್ಲ. ತಾಯಿ ನಮಸ್ಕರಿಸುವೇನು. ಕುಮಾರ, ಈ ದಿವಸ ನೀನು ದ್ರೋಣಾಚಾರ್ಯರು ನಿರ್ಮಿಸಿರುವ ಚಕ್ರವ್ಯೂಹವನ್ನು ಭೇದಿಸುವುದಾಗಿ ಆ ಪಾಂಡವರ ಸಭೆಯಲ್ಲಿ ಪ್ರತಿಜ್ಞೆಯನ್ನು ಮಾಡಿರುವೆ ಅಂತೆ, ಸತ್ಯವೇ? ಹೌದು ತಾಯಿ, ನೀನು ವೀರ ಮಾತು ಎನ್ನುವುದು ಇಡೀ ಜಗತ್ತಿಗೆ ತಿಳಿಸುವೆನು. ಇಂದಿನ ಅಸಮ ಸಾಹಸದಿಂದ ಆಚಾರ್ಯರು ದೋಣರು ಸಮ್ಮಿಲಿತರಾಗರು, ನನ್ನ ಅರಸು ತಾಯಿ. ಹೋಗಿ ಬಾ ಕುಮಾರ, ಈ ತಾಯಿ ಆಶೀರ್ವಾದವು, ತಂದೆಯ ಧೈರ್ಯವು, ಈ ಉತ್ತರಿ ಸೌಭಾಗ್ಯವು ಸದಾ ನಿನ್ನನ್ನು ಎಡೆಬಿಡದೆ ಕಾಪಾಡಲಿ. ಹೋಗಿ ಯುದ್ಧದಲ್ಲಿ ಜಯಶಾಲಿಯಾಗಿ ಬಾ. ತಾಯಿ, ನಾನಿನ್ನು ಅನಿವೃತ್ತನಾದೆನು. ನಿನ್ನ ಆಶೀರ್ವಾದದ ಮಹಿಮೆಯಿಂದ ಆಚಾರ್ಯ ದ್ರೋಣ ಚಕ್ರವ್ಯೂಹವನ್ನು ಆಟದ ಮಣ್ಣಿನ ಕೋಟೆಯಂತೆ ಭೇದಿಸುವೆನು. ಉತ್ತರ, ನನ್ನನ್ನು ನಗುನಗುತ್ತಾ ಬಿಡುಗಡೆ. ತಾಯಿ, ನೋವೇನೆಂದು ತಿಳಿಯದ ಈ ಮುದ್ದೆ ಮಲ್ಲಿಗೆಯನ್ನು ನಿನ್ನ ಕೈಯಲ್ಲಿ ಇಡುತ್ತಿರುವೆನು. ಈ ವಿಧದ ದುರ್ಬಲ ಸಂದೇಶದಿಂದ ಅದು ಸುಡದಿರಲಿ. ಇಂದಿನ ಮಹಾಸಾಹಸದಲ್ಲಿ ನಾನೊಂದು ವೇಳೆ ಅಬದ್ಧವನ್ನು ನುಡಿಬೇಡ ಕುಮಾರ್, ಹೋಗಿ ಯುದ್ಧದಲ್ಲಿ ಜಯಶಾಲಿಯಾಗಿ ಬಾ.
ಶ್ರೀ ಶಿವಾನಂದಿ ಕೃಪಾಪೋಷಿತ ನಾಟಕ ಮಂಡಳಿ, ಶ್ರೀ ಶಿವಾನಂದಿ ಕೃಪಾಪೋಷಿತ ನಾಟಕ ಮಂಡಳಿ, ಶ್ರೀ ಶಿವಾನಂದಿ ಕೃಪಾಪೋಷಿತ ನಾಟಕ ಮಂಡಳಿ.